ಹಲೋ ಸ್ನೇಹಿತರೆ, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ನಿಮ್ಮ ಪವಿತ್ರ. ಹೇಗಿದ್ದೀರಾ ಎಲ್ಲರೂ? ನಾನು ತುಂಬ ಚೆನ್ನಾಗಿದ್ದೀನಿ. ಐ ಹೋಪ್ ನೀವು ಸಹ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಸೊ ಸಂಡೇ ನಾನು ಈವ್ನಿಂಗ್ ಒಂದು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಬೆಳಗ್ಗೆ ವ್ಲಾಗ್ ಮಾಡೋ ಒಂದು ಪ್ರೋಗ್ರಾಮ್ ಇತ್ತು. ಯಾಕೆಂದರೆ ಇವತ್ತು ತುಂಬ ಪ್ಲ್ಯಾನ್ಸ್ಗಳನ್ನ ಹಾಕ್ಕೊಂಡಿದ್ದೆ. ಒಂದು ವಾಶ್ರೂಮ್ ಕ್ಲೀನ್ ಮಾಡೋದು, ಹಾಗೆ ಫ್ರಿಡ್ಜ್ ಕ್ಲೀನ್ ಮಾಡೋದು, ಹಾಗೆ ಒಂದು ರೆಸಿಪಿನ ಶೇರ್ ಮಾಡಬೇಕು ಅಂತ ಅಂದ್ಕೊಂಡೆ. ಬಟ್ ಆಗಲಿಲ್ಲ, ಯಾಕೆಂದರೆ ಕರೆಂಟ್ ಪ್ರಾಬ್ಲಮಿಂದ ಇವತ್ತೇನು ಕೆಲಸ ಆಗಿಲ್ಲ. ಬೆಳಗ್ಗೆ ಕರೆಂಟ್ ತೆಗ್ದಿರೋದು, ಹಾಗಾಗಿ ಯಾವುದೇ ಒಂದು ವಿಡಿಯೋನ ಶೇರ್ ಮಾಡೋಕ್ಕಾಗಿಲ್ಲ. ಯಾಕೆಂದರೆ ನನ್ನ ಮೊಬೈಲಲ್ಲಿ ಬ್ಯಾಟ್ರಿ ಲೋ ಆಗಿಬಿಟ್ಟು ಫುಲ್ಲು ಡೆಡ್ ಆಗಿ ಮೊಬೈಲ್ ಚೆನ್ನಾಗಿ ರೆಸ್ಟ್ ಮಾಡ್ತಾಯಿತ್ತು. ಸೊ ಆ ಕಾರಣದಿಂದ ಯಾವುದೇ ಒಂದು ವ್ಲಾಗನ್ನು ಶೇರ್ ಮಾಡೋದಕ್ಕಾಗಲಿಲ್ಲ. ಸೊ ಆ ಕಾರಣದಿಂದ ನಾನು ಇವಾಗ ಕರೆಂಟ್ ಬಂದಿದೆ, ಇವಾಗ 4:15 ಆಗಿತ್ತು. ಸೊ ಈ ಮೂಮೆಂಟಲ್ಲಿ ಕರೆಂಟ್ ಬಂದಿತ್ತು. ನಾನು ಮೊಬೈಲನ್ನು ಚಾರ್ಜಿಗೆ ಹಾಕಿಬಿಟ್ಟು ಪಾತ್ರೆ, ಬೆಳಗ್ಗೆ ತಿಂಡಿ ತಿಂದು ಮಧ್ಯಾಹ್ನದ ಊಟ ಮಾಡಿದ್ದೆಲ್ಲ ಪಾತ್ರೆ ಹಾಗೆ ಇತ್ತು. ಎಲ್ಲದನ್ನು ನೀಟಾಗಿ ವಾಶ್ ಮಾಡಿಕೊಂಡು, ಹಾಗೆ ಟೈಲ್ಸ್ ಎಲ್ಲ ಇಲ್ಲಿ ಸೆಲ್ಫ್ ಕಲ್ಲೆಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡೆ. ಅದು ಪಾತ್ರೆ ಎಷ್ಟೊಂದಿದೆ, ಇದಿಷ್ಟು ಕ್ಲೀನ್ ಮಾಡಿಕೊಂಡೆ. ಹಾಗೆ ಬೆಳಗ್ಗೆ ಬಂದುಬಿಟ್ಟು ಸೋಯಾ ಬಿರಿಯಾನಿ ಮಾಡೋಣ ಅಂತ ಹೇಳ್ಬಿಟ್ಟು ಸೋಯಾಬೀನ್ ನೆನೆಸಿ ಮಸಾಲೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಬಟ್ ಕರೆಂಟ್ ಇಲ್ಲ ಅಂದ್ರೆ ಆಗಿಲ್ಲ. ಹಾಗೆ ಪಲಾವ್ ಮಾಡ್ತೀನಿ ಅಂದರೆ ನನ್ನ ಮಗನಿಗೆ ಬೇಡವಾಗಿತ್ತು, ಅವನಿಗೆ ಬಿರಿಯಾನಿನೇ ಬೇಕಿತ್ತಂತೆ. ಕರೆಂಟ್ ಇಲ್ಲ ಅಂತ ಹೇಳ್ಬಿಟ್ಟು ಸಂಜೆ ಮಾಡುವಂತೆ ಅಂತ ಅಂದ. ಹಾಗೆ ಊರಿಂದ ಅತ್ತೆ ಬಂದಿದ್ದಾರೆ. ರೊಟ್ಟಿ ಮತ್ತು ಬುತ್ತಿ, ಚಟ್ನಿ ಪುಡಿ, ಅವರೆಕಾಳು ಪಲ್ಯ ತೊಗೊಂಬಂದಿದ್ದಾರೆ. ಹಾಗೆ ಬನ್ನು, ಹಣ್ಣು ಇಷ್ಟನ್ನು ತೊಗೊಂಡು ಬಂದಿದ್ದಾರೆ. ಹಾಗೆ ಹೀರೆಕಾಯಿ ನೋಡ್ತಾ ಇರ್ಬೋದು, ಇದು ನಮ್ಮ ಹೊಲದಲ್ಲಿ ಬೆಳೆದಿರ್ತಕ್ಕಂಥ ಹೀರೆಕಾಯಿ. ತುಂಬ ಚೆನ್ನಾಗಿದೆ. ಇಷ್ಟೊಂದು ತೊಗೊಂಡು ಬಂದಿದ್ದಾರೆ. ಅಂದರೆ ಫ್ರಿಜ್ ಇದೆ, ಒಂದು 2-3 ಟೈಮಿಗೆ ಇಟ್ಕೊಂಡು ನೀವು ಊಟ ಮಾಡ್ಬೋದು ಅಂತ ಹೇಳ್ಬಿಟ್ಟು ಜಾಸ್ತಿ ತೊಗೊಂಡು ಬಂದಿದ್ದಾರೆ. ನೋಡ್ತಾ ಇರ್ಬೋದು, ನನ್ನ ಮಗ ಬಂದುಬಿಟ್ಟು ತಿಂತಾ ಇದ್ದಾನೆ. ಇಷ್ಟೊತ್ತು ಮಲಗಿಸಿದ್ದೆ ಇವನಿಗೆ. ಎದ್ದುಬಿಟ್ಟು ಒಂದು ಸ್ವಲ್ಪ ಹೊತ್ತು ಟಿ ವಿ ನೋಡಿ ಇವಾಗ ಬಂದಿದ್ದಾನೆ. ತಿಂತೀಯಾ? ಸರಿ ತಗ. ಒಂದು ಅಯ್ಯೋ ಬಿತ್ತು. ಎತ್ತಿಡು ಮೇಲೆ, ಎತ್ತಿಡು. ಅದು ಅದೆತ್ತಿಡು, ಎತ್ತಿಡ್ಬೇಕು. ಹೋಗು. ಹಾಗೆ ಅವರೆಕಾಳು ಪಲ್ಯದ್ದು ಬಾಯಿ ಓಪನ್ ಮಾಡಿದ ತಕ್ಷಣ ಗಮ್ ಅಂತ ಪರಿಮಳ ಬರ್ತಾಯಿತ್ತು. ಸೊ ನನಗೆ ಯಾವಾಗ ತಿಂತೀನಪ್ಪ ಪಲ್ಯ ಅನಿಸೋಷ್ಟು ಘಮ ಬರ್ತಾಯಿತ್ತು. ಸೊ ನಾನು ಸ್ವಲ್ಪ ಪಲ್ಯನ ತಿಂತಾಯಿದ್ದೀನಿ. ಸಖತ್ತಾಗಿದೆ ಪಲ್ಯ ಮಾತ್ರ. ಅಂದರೆ ನಮ್ಮ ಅತ್ತೆ ಪಲ್ಯ, ಸಾಂಬಾರು ಇದೆಲ್ಲ ತುಂಬಾ ಟೇಸ್ಟಿಯಾಗಿ ಮಾಡ್ತಾರೆ. ಮಕ್ಕಳು ತಿನ್ನೋದು ಅಂತ ಹೇಳ್ಬಿಟ್ಟು ಸ್ವಲ್ಪ ಖಾರನ ಕಡಿಮೆ ಮಾಡ್ಕೊಂಡು ಬಂದಿದ್ದಾರೆ. ತುಂಬ ರುಚಿಯಾಗಿದೆ. ಹಾಗೆ ಅತ್ತೆ ಬಂದುಬಿಟ್ಟು ಮೊಮ್ಮಗಳ ಜೊತೆ ನಿದ್ದೆ ಮಾಡ್ತಾಯಿಲ್ಲ, ಸುಮ್ಮನೆ ಹಾಗೆ ಮಲ್ಕೊಂಡಿದ್ದಾರೆ. ಹಾಗೆ ಹಳ್ಳಿ ಎಷ್ಟೋ ಬೆಸ್ಟಮ್ಮ, ನೀರಾದರೂ ಎಲ್ಲರೂ ಸಿಗುತ್ತೆ ಅಂತ ಹೇಳ್ತಾಯಿದ್ರು ಅತ್ತೆ. ಏನು ಮಾಡೋಕ್ಕಾಗಲ್ಲ, ಸಿಟಿಲಿ ನಾವು ಯಾರನ್ನೂ ಕೇಳೋ ಹಾಗೂ ಇರೋದಿಲ್ಲ. ಹಾಗೆ ನನ್ನ ಮಗ ಮೂವಿ ನೋಡ್ತಾ ಇದ್ದೆ. ನನ್ನ ಮಾವು ಮಾತಾಡ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು ಸ್ವಲ್ಪ ಸೌಂಡ್ ಮ್ಯೂಟ್ ಮಾಡಿಕೊಟ್ಟಿದ್ದೆ. ಒಂದು ಫಿಲಮ್ ನೋಡ್ತೀನಿ ಅಂತ ಹೇಳ್ಬಿಟ್ಟು ಆನ್ ಮಾಡ್ಕೊಂಡಿದ್ದಾನೆ. ಹಾಗೆ ನಮ್ಮ ರಿಮೋಟ್ ಒಂದು ಪೊಸಿಷನ್ ನೋಡ್ತಾ ಇರ್ಬೋದು ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ಸೊ ಎಲ್ಲೂವರೆಗೂ ಅದನ್ನು ವರ್ಕ್ ಆಗುತ್ತೋ, ಸೊ ಅಲ್ಲಿವರೆಗೂ ವರ್ಕ್ ಮಾಡೋಣ ಅಂತ ಹೇಳ್ಬಿಟ್ಟು ಸುಮ್ಮನೆ ಹಾಗೆ ಬಿಟ್ಟಿದ್ದೀವಿ. ಹೊಸ ರಿಮೋಟ್ ಮತ್ತೆ ತೊಗೊಂಡು ಬಂದರೆ ಆಯಿತು ಅಂತ ಹೇಳಿಬಿಟ್ಟು. ಹಾಗೆ ಇವತ್ತು ಬೆಳಗ್ಗೆಯಿಂದ ಏನೂ ಕೆಲಸ ಇರಲಿಲ್ಲ, ಯಾಕೆಂದರೆ ಕರೆಂಟ್ ಇರಲಿಲ್ವಲ್ವ. ಸೊ ಏನೂ ಕೆಲಸ ಇಲ್ಲದ ಕಾರಣ ಇದನ್ನಾದರೂ ಮಾಡೋಣ ಅಂತ ಹೇಳ್ಬಿಟ್ಟು ತಡಿನ ನಾವು ಹೊರಗಡೆ ಹಾಕಿದ್ವಿ. ಹೊರಗಡೆ ಹಾಕಿಬಿಟ್ಟು ಒಂದು ಸ್ವಲ್ಪ ಹೊತ್ತು ಚೆನ್ನಾಗಿ ಇದನ್ನು ಬಾರಿಸೋದು. ಒಂದು ದೊಡ್ಡ ಪೈಪನ್ನು ಇಟ್ಕೊಂಡಿದ್ದೀವಿ, ಅದರಿಂದ ಚೆನ್ನಾಗಿ ಬಾರಿಸ್ಬಿಟ್ಟು ಮತ್ತೆ ನಂತರ ಒಳಗೆ ಹೋಗೋದು, ಮತ್ತು ಒಂದು ಸ್ವಲ್ಪ ಹೊತ್ತು ಬಿಡೋದು, ಮತ್ತೆ ಬರೋದು, ಬಾರಿಸೋದು, ಈ ರೀತಿ ಮಾಡ್ತಾಯಿದ್ದೀವಿ. ಯಾಕಪ್ಪ ಈ ರೀತಿ ಮಾಡಿದ್ರೆ ಏನಾಗುತ್ತೆ ಅಂದರೆ, ತಡಿನ ನಾವು ಬಿಸಿಲಿಗೆ ಹಾಕಬೇಕು. ಅಂದರೆ ಇವಾಗಿನ ವೆದರ್ ಹೇಗಿದೆ ಅಂದರೆ ತುಂಬ ಚಳಿ ಇರುತ್ತೆ. ಸೊ ಇವೆಲ್ಲ ತಣ್ಣಗಾಗಿರುತ್ತೆ. ನಾನು ಕೌದಿ ಅದೆಲ್ಲ ಹೊರಗಡೆನೇ ಹಾಕಿದ್ದೆ ಸ್ವಲ್ಪ ಹೊತ್ತು, ಯಾಕೆಂದರೆ ತುಂಬ ತಣ್ಣಗಿರುತ್ತಲ್ವ. ಸೊ ಆ ಕಾರಣದಿಂದ ಸ್ವಲ್ಪ ಬಿಸಿಲಿಗೆ ಹಾಕಿದರೆ ಏನೋ ಒಂಥರ ಇದು ಇರಲ್ಲ, ಅಂದರೆ ತಣ್ಣಗಿದ್ದು ಇನ್ನು ಸ್ಮೆಲ್ ಬಂದುಬಿಡುತ್ತೆ. ಸೊ ಆ ಥರ ಎಲ್ಲ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ಹೊರಗಡೆ ಹಾಕಿ, ನಂತರ ನಮ್ಮದು ಸ್ವಲ್ಪ ರೋಡಿಗೆ ಆಗುತ್ತೆ ಮನೆ, ತುಂಬ ಧೂಳು ಕೂತಿತ್ತು ಅದ್ರ ಮೇಲೆ, ಅದನ್ನೆಲ್ಲ ಕೊಡ್ಕೊಳ್ತಾ ಇದ್ದೀನಿ. ನಮ್ಮ ಮನೆಯವರಿದ್ದರೆ ಈಸಿಯಾಗಿ ಇದನ್ನು ಕ್ಯಾರಿ ಮಾಡ್ಬೋದು. ಇದನ್ನು ನಾನು ಒಬ್ಬಳಿಂದ ಎತ್ತಕ್ಕಾಗಲ್ಲ. ಆದರೂ ಸಹ ಬೆಳಗ್ಗೆ ಏನೇನೋ ಸಾಹಸ ಮಾಡಿಬಿಟ್ಟು ಹೊರಗಡೆ ಹಾಕಿದೆ. ಇವಾಗ ಎತ್ಕೊಂಡು ಹೋಗಬೇಕು. ಎತ್ಕೊಂಡು ಹೋಗಿಲ್ಲ ಅಂದರೆ ಆಗೋದಿಲ್ಲ. ಇಲ್ಲೇ ಬಿಡೋಣ ಬಿಡು ಅಪ್ಪಿ ಅಂದೆ ನನ್ನ ಮಗನಿಗೆ. ಬೇಡಮ್ಮ ಒಳಗೆ ತೊಗೊಂಡೋಗೋಣ ಅಂತ ಹೇಳ್ತಿದ್ದ. ನಾನು ಹೆಲ್ಪ್ ಮಾಡ್ತೀನಿ ಬಾ ಅಮ್ಮ ಅಂತ ಹೇಳ್ಬಿಟ್ಟು ಹೆಲ್ಪ್ ಮಾಡ್ತಾ ಇದ್ದಾನೆ. ಇವ್ರು ಹೆಲ್ಪ್ ಮಾಡೋದಲ್ಲ, ನಮಗೆ ಜಾಸ್ತಿ ಹೆವಿನೇ ಆಗುತ್ತೆ ಅದು, ಯಾಕೆಂದರೆ ಅಡ್ಡಡ್ಡ ಬಂದುಬಿಡ್ತಾರಲ್ಲ. ಸೊ ಆ ಕಾರಣದಿಂದ ಹೆವಿ ಅನಿಸುತ್ತೆ. ಹಾಗೆ ಸ್ನೇಹಿತರೆ, ಇವತ್ತು ಸ್ನಾನ ಅದೆಲ್ಲ ಇವಾಗ ಆಗ್ತಾಯಿದೆ.
ಐದು ಗಂಟೆ ಆಗ್ತಾ ಬಂತು. ಸೊ ಇವಾಗ ನನ್ನ ಮಕ್ಕಳಿಗೆ ನಾನು ಸ್ನಾನ ಮಾಡಿಸಿದ್ದೀನಿ. ಒಂದು ದಿನ ಸ್ನಾನ ಇಲ್ಲ ಅಂದರೆ ಇರೋದೇ ಇಲ್ಲ ಅವರು. ಅಜ್ಜಿ ಬಂದಿದೆ ಅಲ್ವಾ, ಇವತ್ತು ಅಜ್ಜಿ ಜೊತೆ ರೆಡಿ ಮಾಡಿಸ್ಕೊಳ್ತೀನಿ ಅಂತ ಹೇಳ್ಬಿಟ್ಟು ಸ್ನಾನ ಮಾಡಿ ಕಳಿಸಿದ್ದೆ. ನನ್ನ ಮಗಳು ಅವ್ರ ಅಜ್ಜಿ ಜೊತೆ ರೆಡಿ ಮಾಡಿಸ್ಕೊಳ್ತಾ ಇದ್ದಾಳೆ. ಹಾಗೆ ನಾವು ಸಂಘಕ್ಕೂ ಸಹ ಹೋಗಬೇಕು. ಹಾಗೆ ಇಲ್ಲಿ ಸಂಘಕ್ಕೆ ಬಂದಾಗ ಒಬ್ಬರು ಮನೆ ಒಳಗಡೆ ಒಂದು ಹಾವು ಬಂದುಬಿಟ್ಟಿತ್ತು. ಪಾಪ ಈ ಹಾವು ನೋಡಿದರೆ ಅಯ್ಯೋ ಪಾಪ ಅನ್ನಿಸ್ತು. ಯಾಕೆಂದರೆ ಅದು ಆಟ ಆಡ್ಕೋತಾ ಬಂದುಬಿಟ್ಟಿದೆ. ಸಂಧಿ ಇದೆ ಅಲ್ಲಿ, ಅದರ ಮೇಲೆ ಒಂದು ಹಾರಿ ಬಿದ್ದೋಗಿದೆ. ಅಂದರೆ ಈ ಹಾರಿಕೋಲ್ ಅಂತ ಕರೀತಾರಲ್ವ, ಸೊ ಆ ಹಾವು ಮೇಲೆ ಬಿದ್ದೋಗಿದೆ. ಹಾವಿಗೆ ಎಲ್ಲೂ ಹೋಗೋಕ್ಕಾಗ್ತಾ ಇಲ್ಲ. ಇಲ್ಲಿ ಸುಮಾರು ಜನ ಇದ್ದಾರೆ. ಅವರು ಆ ಹಾರಿನ ತೆಗಿಯೋದಕ್ಕೆ ನೋಡ್ತಾರೆ, ಹಾವು ಹೊರಟೋಗುತ್ತೆ ಅಂತ ಹೇಳ್ಬಿಟ್ಟು. ಆ ಹಾವಿಗೆ ಏನು ಭಯ ಅಂದರೆ ಎಲ್ಲಿ ನನ್ನ ಹೊಡೆದು ಸಾಯಿಸ್ಬಿಡ್ತಾರೋ ಅಂತ ಭಯ. ಅದಕ್ಕೋಸ್ಕರ ಅದು ಹೆಡೆ ಎತ್ಕೊಂಡು ಕೂತ್ಬಿಟ್ಟಿದೆ, ಯಾವ ಕಡೆನೂ ಸರಿತಾ ಇಲ್ಲ. ಬಟ್ ಜನರಿಗೂ ಒಂದು ಭಯ ಇರುತ್ತೆ, ಹತ್ರ ಹೋಗಿನೂ ತೆಗಿಯೋಕ್ಕಾಗಲ್ಲ. ಅಂದರೆ ಹಾವು ಹಿಡಿಯೋರಾದರೆ ಈಸಿಯಾಗಿ ಹೋಗ್ಬಿಡ್ತಾರೆ. ಸೊ ಇವರೆಲ್ಲ ಹಾರಿನ ಸರಿಸೋದಕ್ಕೆ ನೋಡ್ತಾ ಇದ್ದಾರೆ. ಬಟ್ ಅದು ತುಂಬ ಬುಸ್ಕೊಡ್ತಾ ಇದೆ. ಯಾರಾದರೂ ಹಾವು ಹಿಡಿಯೋರನ್ನ ಕರೆಸ್ಬಿಟ್ಟು ತೆಗ್ಸಿ ಕಳಿಸ್ತೀವಿ ಅಂತ ಹೇಳಿದರು. ಅದೆಲ್ಲೂ ಹೋಗಲ್ಲ ಅನ್ನೋ ಧೈರ್ಯದಿಂದ ನಿಂತ್ಕೊಂಡು ಒಂದು ಸ್ವಲ್ಪ ವಿಡಿಯೋ ಮಾಡಿದ್ದಷ್ಟೇ. ಹಾಗೆ ನಾನು ಮನೆಗೆ ಬಂದ ತಕ್ಷಣ ದ್ರಾಕ್ಷಿ ಹಣ್ಣನ್ನು ತೊಳೆದು ಕೊಡ್ತಾ ಇದ್ದೀನಿ. ದ್ರಾಕ್ಷಿ ಹಣ್ಣನ್ನು ಸ್ವಲ್ಪ ಉಪ್ಪು ಹಾಕಿ ತೊಳೆಯೋದ್ರಿಂದ ತುಂಬಾ ರುಚಿಯಾಗಿರುತ್ತೆ. ಒನ್ ಟೈಮ್ ಹಾಗೆ ತೊಳ್ಕೊಳ್ಳಿ, ನಂತರ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಒಂದು ಸರಿ ವಾಶ್ ಮಾಡಿ ನೋಡಿ. ಈ ರೀತಿ ಉಪ್ಪು ಹಾಕಿ ವಾಶ್ ಮಾಡಿ ನೀರೆಲ್ಲ ತೆಗೆದ್ಬಿಟ್ಟು ತಿಂದರೆ ತುಂಬ ರುಚಿಯಾಗಿರುತ್ತೆ. ಒಂದು ಸಾರಿ ಟ್ರೈ ಮಾಡಿ ನೋಡಿ. ಹಾಗೆ ಇವತ್ತು ನಾನು ಫ್ರಿಜ್ಜನ್ನು ಕ್ಲೀನ್ ಮಾಡಬೇಕು. ಫ್ರಿಜ್ಜನ್ನು ಕ್ಲೀನ್ ಮಾಡೋದಕ್ಕೂ ಮುಂಚೆ ಮೇನ್ ಸ್ವಿಚ್ ಏನಿರುತ್ತೆ, ಸೊ ಅದನ್ನು ನಾವು ಆಫ್ ಮಾಡ್ಕೊಳ್ಬೇಕಾಗತ್ತೆ. ಯಾಕೆಂದರೆ ಸಮ್ಟೈಮ್ ಶಾಕ್ ಹೊಡೆಯೋ ಚಾನ್ಸಸ್ಸು ಇರುತ್ತೆ. ಆ ಕಾರಣದಿಂದ ನಮ್ಮ ಒಂದು ಕೇರ್ಫುಲ್ಲಿಗೋಸ್ಕರ ನಾವು ಇದನ್ನು ಮೇನ್ ಸ್ವಿಚ್ಚನ್ನು ಆಫ್ ಮಾಡಿಕೊಂಡು ಇವಾಗ ಎಲ್ಲದನ್ನು ನಾನು ನೀಟಾಗಿ ಎತ್ತಿಟ್ಕೊಂಡು ಬಿಡ್ತೀನಿ. ಇವಾಗ ನಾನು ಫ್ರಿಜ್ಜನ್ನು ಕ್ಲೀನ್ ಮಾಡಿಬಿಟ್ಟು ಆಲ್ರೆಡಿ ಒಂದು ವಾರ ಆಗಬೇಕಿತ್ತು, ಮಾಡಿರಲಿಲ್ಲ. ಅಂದರೆ ಒಂದು ತಿಂಗಳು ಆಗ್ತಾ ಬಂತು ನಾನು ಇವಾಗ ಫ್ರಿಜ್ಜೇ ಕ್ಲೀನ್ ಮಾಡಿರ. ಈ ಒಂದು ವಾರದಿಂದನೇ ಮಾಡಬೇಕಿತ್ತು, ಅದು ಸಹ ಆಗಲಿಲ್ಲ. ಯಾಕೆಂತಂತ ನಿಮಗೆ ಗೊತ್ತು, ಆಲ್ರೆಡಿ ನನ್ನ ಮಗಳಿಗೆ ಹುಷಾರಿರಲಿಲ್ಲ ಅಂತ ಹೇಳಿಬಿಟ್ಟು ಮಾಡೋಕ್ಕಾಗಲಿಲ್ಲ. ಅದರಲ್ಲೂ ಸ್ವಲ್ಪ ಕೊತ್ತಂಬರಿ ಪುದೀನ ಸೊಪ್ಪೆಲ್ಲ ಕೆಡಿಸ್ಬಿಟ್ಟೆ. ಅಂದರೆ ಸೋಸ್ತೇನೆ ಒಂದು ಪ್ಲಾಸ್ಟಿಕ್ಕಲ್ಲಿ ಹಾಗೆ ಇಟ್ಟಿದ್ದೆ. ನಾನು ಪ್ರತಿ ಸಾರಿನೂ ಸೊಪ್ಪುಗಳನ್ನು ತಂದಾಗ ಸೋಸ್ಬಿಟ್ಟು ಒಂದು ಟಿಶ್ಯೂ ಪೇಪರನ್ನ ಹಾಕ್ಬಿಟ್ಟು ಬಾಕ್ಸಲ್ಲಿ ಹಾಕಿಡ್ತೀನಿ. ಆ ರೀತಿ ಸ್ಟೋರ್ ಮಾಡೋದ್ರಿಂದ 15 ದಿನ ಆದರೆ ಯಾವುದೇ ಸೊಪ್ಪಾದರೂ ಕೆಟ್ಟು ಹೋಗೋದಿಲ್ಲ, ಹಾಗೆ ಫ್ರೆಶ್ ಆಗಿ ಇರುತ್ತೆ. ಸೊ ಇವಾಗ ಎಲ್ಲ ಬಾಕ್ಸ್ಗಳು ಖಾಲಿ ಇದೆ, ನೋಡ್ತಾ ಇರ್ಬೋದು. ಟಿಶ್ಯೂ ಪೇಪರ್ ಎಲ್ಲ ನಾನು ತೆಗೆದು ಈ ಬಾಕ್ಸ್ಗಳನ್ನು ನೀಟಾಗಿ ತೊಳೆದು ಬಿಡ್ತೀನಿ. ಮತ್ತು ನಾಳೆ ಅಥವಾ ನಾಡಿದ್ದು ಸೊಪ್ಪೇನಾದ್ರು ಬಂದರೆ ತಗೊಂಡ್ಬಿಟ್ಟು ಸ್ಟೋರ್ ಮಾಡ್ಬೋದು. ಸೊ ಆ ಕಾರಣದಿಂದ ಫಸ್ಟ್ ಎಲ್ಲದನ್ನು ನೀಟಾಗಿ ತೆಗೆದುಬಿಟ್ಟು, ಹಾಗೆಯೇ ನಾನು ನಿಮಗೆ ಆಲ್ರೆಡಿ ಒಂದು ಮ್ಯಾಜಿಕ್ ಕ್ಲಾತ್ ಬಗ್ಗೆ ತಿಳಿಸಿದ್ದೀನಿ. ಸೊ ಇದು ಈಸಿಯಾಗಿ ಕ್ಲೀನ್ ಮಾಡೋದಕ್ಕೆ ಬರುತ್ತೆ. ಸೊ ಅದನ್ನು ತೊಗೊಂಡ್ಬಿಟ್ಟು ನಾನು ನೀಟಾಗಿ ಎಲ್ಲ ಕಡೆ ಒರೆಸ್ಕೊಂಡು ಬಂದಿದ್ದೀನಿ. ನಿಮ್ಮ ಮನೇಲಿ ಆ ಥರ ಕ್ಲಾತ್ ಇಲ್ಲ ಅಂದರೆ ನೀವು ಒಂದು ಕಾಟನ್ ಬಟ್ಟೆಯಿಂದ ಒರೆಸ್ಕೊಳ್ಬೇಕು. ಹಾಗೆ ನಾನು ನಿಮಗೆ ಏನು ಒಂದು ಮಾತನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂದರೆ, ಫ್ರಿಜ್ಜನ್ನು ನೀವು ಕ್ಲೀನ್ ಮಾಡ್ಕೊಳ್ಳುವಾಗ ಯಾವುದೇ ಕಾರಣಕ್ಕೂ ನೀವು ಸೋಪ್ ಆಯಿಲು ಅಥವಾ ಸೋಪಿನ ಪೌಡ್ರು, ಶಾಂಪು ಈ ಥರದ್ದೇನು ಯೂಸ್ ಮಾಡೋದಕ್ಕೆ ಹೋಗ್ಬೇಡಿ. ಜಸ್ಟ್ ಸ್ವಲ್ಪ ನೀರನ್ನು ಹಾಕ್ಕೊಂಬಿಟ್ಟು ಕ್ಲೀನ್ ಮಾಡ್ತಾ ಬನ್ನಿ. ಫ್ರಿಜ್ಜು ಕೋಲ್ಡ್ ಆಗಿರುತ್ತಲ್ವ, ಅದರಲ್ಲಿ ಯಾವುದೇ ಕಲೆಗಳಾಯಿತು ನಿಲ್ಲೋದಿಲ್ಲ. ಒರೆಸಿದಾಗ ತುಂಬ ಕ್ಲೀನ್ ಆಗುತ್ತೆ. ನಾನು ಯಾಕಪ್ಪ ಈ ರೀತಿ ಹೇಳ್ತಾ ಇದ್ದೀನಿ, ನನಗೆ ಗೊತ್ತಿದ್ದಾಗೆ ನಾನು ಸುಮಾರು ಜನರನ್ನ ನೋಡಿದ್ದೀನಿ. ಇವನ್ನೆಲ್ಲ ಟ್ರೇಗಳನ್ನು ತೆಗೆದುಬಿಟ್ಟು ಸೋಪ್ ಹಾಕ್ಬಿಟ್ಟು ಚೆನ್ನಾಗಿ ಉಜ್ತಿರ್ತಾರೆ. ಸೊ ಆ ರೀತಿ ಮಾಡೋದ್ರಿಂದ ಏನಾಗುತ್ತೆ ಅಂದರೆ, ನಾವು ಫ್ರಿಜ್ಜಲ್ಲಿ ಏನಾದರೂ ಸ್ಟೋರ್ ಮಾಡಿ ಇಡ್ತೀವಲ್ವ, 15-20 ದಿನ ಆಗ್ತಿದ್ದಂಗೆ ಫ್ರಿಜ್ಜೆಲ್ಲ ತುಂಬ ಸ್ಮೆಲ್ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಆ ಕಾರಣದಿಂದ ಯಾವುದೇ ಕಾರಣಕ್ಕೂ ಸೋಪ್ ಆಯಿಲು ಅದೇನು ಯೂಸ್ ಮಾಡೋದಕ್ಕೆ ಹೋಗಬೇಡಿ. ಈ ರೀತಿ ಸ್ವಲ್ಪ ನೀರು ಹಾಕ್ಕೊಂಡ್ಬಿಟ್ಟು ಒಂದು ಕಾಟನ್ ಬಟ್ಟೆ ತೊಗೊಂಡು ಎಲ್ಲ ಕಡೆ ಒರೆಸ್ತಾ ಬನ್ನಿ. ಹಾಗೆ ಪದೇ ಟ್ರೇಗಳನ್ನ ನಾನು ತೆಗಿಯೋಕೆ ಹೋಗೋದಿಲ್ಲ. ಅಂದರೆ ಅಲ್ಲಿ ಸೆಕ್ಯೂರ್ ಮಾಡಿರ್ತಕ್ಕಂಥ ಡೋರಲ್ಲಿ ಸೆಕ್ಯೂರ್ ಮಾಡಿರ್ತಕ್ಕಂಥ ಟ್ರೇಗಳನ್ನ ತೆಗಿಯಲ್ಲ ನಾನು. ಪದೇ ತೆಗೆಯೋದ್ರಿಂದ ತುಂಬ ಸ್ಕ್ರ್ಯಾಚಸ್ ಆಗುತ್ತೆ. ಸೊ ಆ ಕಾರಣದಿಂದ ಈ ರೀತಿ ತಿಂಗಳಿಗೊಮ್ಮೆ ಅಥವಾ 1.5 ತಿಂಗಳಿಗೊಮ್ಮೆ ಈ ರೀತಿ ಕ್ಲೀನ್ ಮಾಡ್ಕೊಳ್ತಾ ಇದ್ದರೆ ಫ್ರಿಜ್ಜು ಸ್ಮೆಲ್ಲು ಬರೋದಿಲ್ಲ. ಹಾಗೆ ನಾವು ಸ್ಟೋರ್ ಮಾಡ್ತಕ್ಕಂಥ ಐಟಮ್ಗಳು ಸಹ ಸ್ಮೆಲ್ ಆಗೋದಿಲ್ಲ. ಸೊ ಆ ಕಾರಣದಿಂದ ಪದೇ ಒಂದು ಸ್ವಲ್ಪ ಕ್ಲೀನ್ ಮಾಡ್ತಾ ಇರಬೇಕು. ನಾನು ತಿಂಗಳಿಗೆ ಒಂದು ಸಾರಿ ಆದರೂ ಕ್ಲೀನ್ ಮಾಡ್ತಾ ಇರ್ತೀನಿ. ಇವಾಗ ನಾನು ಈ ಎಲ್ಲ ಟ್ರೇಗಳನ್ನು ಸಹ ಚೆನ್ನಾಗಿ ಒರೆಸ್ಕೊಂಡು ಬಿಡ್ತೀನಿ. ಮಕ್ಕಳಿದ್ದಾಗ ಈ ರೀತಿ ಕ್ಲೀನ್ ಮಾಡೋದು ತುಂಬ ಕಷ್ಟ. ನನ್ನ ಮಕ್ಕಳು ಸ್ಕೂಲ್ಗೆ ಹೋದಾಗ ಅತಿ ಹೆಚ್ಚು ಕ್ಲೀನ್ ಮಾಡ್ಕೊಳ್ತಾ ಇರ್ತೀನಿ. ಬಟ್ ಇವತ್ತು ಅತ್ತೆ ಇದ್ದಾರೆ, ಅತ್ತೆ ಜೊತೆ ಮಕ್ಕಳು ಆಟ ಆಡ್ತಾರೆ ಅಂತ ಹೇಳಿಬಿಟ್ಟು ನಾನು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಆದರೂ ನನ್ನ ಮಕ್ಕಳು ಅದು ಒರೆಸ್ಕೊಡ್ತೀನಿ ಇದು ಒರೆಸ್ಕೊಡ್ತೀನಿ ಅಂತ ತಲೆ ಹಿಡಿಸ್ತಾ ಇದ್ರು. ಸೊ ಇದೆಲ್ಲಾದರೂ ಕೆಳಗೆ ಬಿಟ್ಟರೆ ಒಡೆದು ಹೋಗುತ್ತೆ ಅನ್ನೋ ಭಯ ಅಷ್ಟೇ. ಅಷ್ಟು ಈಸಿಯಾಗಿ ಒಡೆಯಲ್ಲ, ಬಟ್ ನಮಗೆ ಒಂದು ಭಯ ಇರುತ್ತೆ. ಸೊ ನಾನು ಇವಾಗ ಇವುಗಳನ್ನೆಲ್ಲ ನೀಟಾಗಿ ಒರೆಸ್ಕೊಂಡು ಬಿಡ್ತೀನಿ. ಹಾಗೆ ನಾನಿಲ್ಲಿ ತರಕಾರಿಗಳನ್ನು ನೀವು ನೋಡ್ತಾ ಇರ್ಬೋದು, ಒಂದು ಪ್ಲಾಸ್ಟಿಕ್ ಕವರಲ್ಲಿ ಹಾಕಿಬಿಟ್ಟು ಸ್ಟೋರ್ ಮಾಡ್ತೀನಿ. ಹಾಗೆ ಜವಳಿಕಾಯಿನ ನಾನು ತೊಗೊಂಡು ಬಂದಾಗ ಈ ರೀತಿ
ಜವಳಿಕಾಯಿನ ಸೋಸ್ಬಿಟ್ಟು ಇಟ್ಟಿರ್ತೀನಿ. ಅಂದರೆ ಯಾವಾಗಾದರೂ ಪಲ್ಯ ಮಾಡಬೇಕಾದ್ರೆ ದಿಢೀರಂತ ಮಾಡ್ಬೋದು ಅಂತ ಹೇಳ್ಬಿಟ್ಟು ಸೋಸ್ಬಿಟ್ಟು ಇಟ್ಟಿದ್ದೀನಿ. ಪ್ಲಾಸ್ಟಿಕ್ಕಲ್ಲಿ ಈ ರೀತಿ ತರಕಾರಿಗಳನ್ನು ಹಾಕಿಡೋದ್ರಿಂದ 15 ದಿನ ಇಟ್ಟರು ತರಕಾರಿಗಳು ಏನೂ ಆಗೋದಿಲ್ಲ. ಸೊ ಇವಾಗ ನಾನು ಎಲ್ಲದನ್ನು ನೀಟಾಗಿ ಜೋಡಿಸ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಸ್ವಲ್ಪ ದೋಸೆ ಹಿಟ್ಟು ಮಿಕ್ಕಿತ್ತು, ಸೊ ಅದನ್ನು ಹಾಗೆ ಇಟ್ಟಿದ್ದೀನಿ. ಒನ್ ಟೈಮ್ ಅಂದರೆ ಈವ್ನಿಂಗ್ ಆಯಿತು ಅಥವಾ ಬೆಳಗ್ಗೆ ಆಯಿತು ದೋಸೆ ಮಾಡ್ಬೋದು ಅಂತ ಹೇಳ್ಬಿಟ್ಟು ಎಲ್ಲ ಕಡೆ ನೀಟಾಗಿ ಜೋಡಿಸ್ಕೊಂಡಿದ್ದೀನಿ. ನಾವು ಮೊಟ್ಟೆ ಯೂಸ್ ಮಾಡಲ್ಲ, ಅಲ್ಲಿ ಲೆಮನ್ನ ಇಟ್ಟಿರ್ತೀವಿ. ಹಾಗೆ ಮೇಲೇನೂ ಸಹ ನಾನು ಕ್ಲೀನ್ ಮಾಡ್ಕೊಂಡು ಬಿಡ್ತೀನಿ. ಇದನ್ನು ಸಹ ಎಲ್ಲ ತೆಗೆದುಬಿಟ್ಟು ನೀಟಾಗಿ ಜೋಡಿಸ್ಕೊಂಡು ಬಿಡ್ತೀನಿ. ನೋಡ್ತಾ ಇರ್ಬೋದು, ಇದನ್ನು ಸಹ ನಾನು ನೀಟಾಗಿ ಇವಾಗ ಜೋಡಿಸ್ಕೊಂಡಿದ್ದೀನಿ. ಹಾಗೆ ಮೇಲ್ಗಡೆನೂ ಸಹ ಅಷ್ಟೇ, ಯಾವುದೇ ಸೋಪು ಅದೇನು ಯೂಸ್ ಮಾಡೋದಕ್ಕೆ ಹೋಗ್ಬಿಡಿ. ಹಾಗೆ ಒಂದು ಕಾಟನ್ ಬಟ್ಟೆ ತೊಗೊಂಡು ನೀಟಾಗಿ ಒರೆಸ್ಕೊಂಡ್ರೆ ಸಾಕು, ತುಂಬ ಶೈನಿಂಗಾಗೇ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ನೋಡ್ತಾ ಇರ್ಬೋದು, ಅಷ್ಟೊಂದು ಗಲೀಜಿಲ್ಲ ಅಂತ ಅಂದ್ಕೊಂಡ್ರು ಎಷ್ಟೊಂದು ಗಲೀಜಾಗಿದೆ. ಹಾಗೆ ಬಾಕ್ಸ್ಗಳೆಲ್ಲ ನೀಟಾಗಿ ವಾಶ್ ಮಾಡೋಣ ಅಂತ ತೆಗೆದಿದ್ದೀನಿ. ಹಾಗೆ ಅತ್ತೆ ಬುತ್ತಿ ಮತ್ತು ರೊಟ್ಟಿ ಅದೆಲ್ಲ ತೊಗೊಂಡು ಬಂದಿದ್ದಾರೆ. ಅಡುಗೆ ಮಾಡೋ ಹಾಗಿಲ್ಲ, ಅದಕ್ಕೋಸ್ಕರ ನೈಟು ಫ್ರಿಜ್ಜನ್ನು ಕ್ಲೀನ್ ಮಾಡಿಕೊಂಡೆ. ಸ್ವಲ್ಪ ಪಾಯಸ ಮಾಡೋಣ ಅಂತ ಹೇಳ್ಬಿಟ್ಟು ಶಾವಿಗೆನ ಹುರ್ಕೊಳ್ತಾ ಇದ್ದೀನಿ. ಶಾವಿಗೆ ಗೋಲ್ಡನ್ ಬ್ರೌನ್ ಆಗೋರು ಹುರ್ಕೊಂಡು ನಂತರ ಇಲ್ಲಿ ನಾನು 1 ಚೊಂಬಷ್ಟು ನೀರನ್ನು ಕಾಯೋಕೆ ಇಟ್ಕೊಂಡಿದ್ದೆ. ನೀರು ಚೆನ್ನಾಗಿ ಕುದ್ದ ನಂತರ ಅದಕ್ಕೆ ನಾನು ಶಾವಿಗೆನ ಹಾಕ್ಕೊಂಡಿದ್ದೀನಿ. ಶಾವಿಗೆನ ಸ್ವಲ್ಪ ಬೇಯಬೇಕು, ಅಂದರೆ 3/4% ಶಾವಿಗೆ ಬೆಂದ ನಂತರ ಅದಕ್ಕೆ ನಾನಿಲ್ಲಿ 1/4 ಬೌಲಷ್ಟು ಸಕ್ಕರೆನ ಹಾಕ್ಕೊಂಡಿದ್ದೀನಿ. ಸಕ್ಕರೆ ಹಾಕ್ಕೊಂಡ್ಬಿಟ್ಟು ಒಂದು ಸಾರಿ ಚೆನ್ನಾಗಿ ಮಿಕ್ಸ್ ಮಾಡಬೇಕಂದ್ರೆ ಸಕ್ಕರೆ ಎಲ್ಲ ನೀಟಾಗಿ ಕರಗಬೇಕು, ಅಲ್ಲಿವರೆಗೂ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಬಿಡೋಣ. ಆನಂತರ ಇಲ್ಲಿ ನಾನು 1 ಸ್ಪೂನಷ್ಟು ಯಾಲಕ್ಕಿ ಶುಂಠಿ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಹಾಕ್ಕೊಂಡು ಸಹ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಗೋಲ್ಡನ್ ಬ್ರೌನ್ ಆಗೋವರೆಗೂ ಚೆನ್ನಾಗಿ ಸಣ್ಣ ಉರಿಯಲ್ಲಿ ಹುರಿದ್ರೆ ಪಾಯಸ ತುಂಬ ರುಚಿಯಾಗಿ ಬರುತ್ತೆ. ಹಾಗೆ ಇದಕ್ಕೆ ನಾನು 1 ಲೋಟದಷ್ಟು ಹಾಲನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ನೀವು ಇದಕ್ಕೆ ಸಬ್ಬಕ್ಕಿ ಬೇಕಿದ್ದರೂ ಹಾಕ್ಬೋದು. ಒಂದು 3-4 ತಾಸು ನೆನೆಸ್ಬಿಟ್ಟು ಹಾಕಿದರೆ ತುಂಬ ರುಚಿಯಾಗಿರುತ್ತೆ. ನಾನು ದಿಢೀರಂತ ಮಾಡೋದು ಅಂತ ಸಬ್ಬಕ್ಕಿ ನೆನೆಸಿರಲಿಲ್ಲ. ಹಾಗೆ ಇವಾಗ ಇದಕ್ಕೆ 1 ಸ್ಪೂನಷ್ಟು ತುಪ್ಪನ ಕಾಯೋಕೆ ಇಟ್ಕೊಂಡಿದ್ದೀನಿ. ತುಪ್ಪ ಚೆನ್ನಾಗಿ ಕಾದ ನಂತರ ಇಲ್ಲಿ ನಾನು ಗೋಡಂಬಿನ ಹಾಕ್ಕೊಳ್ತಾ ಇದ್ದೀನಿ. ಗೋಡಂಬಿ ಸ್ವಲ್ಪ ಲೈಟ್ ಗೋಲ್ಡನ್ ಬ್ರೌನ್ ಆಗೋವರೆಗೂ ಫ್ರೈ ಮಾಡ್ಕೊಳ್ಬೇಕು. ನಂತರ ಇದಕ್ಕೆ ದ್ರಾಕ್ಷಿನ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಕುದ್ದಿರೋ ಪಾಯಸಕ್ಕೆ ಹಾಕ್ಕೊಂಡ್ಬಿಟ್ಟು ಒಂದು ಒಳ್ಳೆ ಮಿಕ್ಸ್ ಕೊಟ್ಟರೆ ಪಾಯಸ ರೆಡಿ ಆಯಿತು. ಇವಾಗ ಊಟ ಮಾಡೋದಷ್ಟೇ. ಸೊ ಏನೋ ಸಿಂಪಲ್ಲಾಗಿ ಮಾಡಿದ್ದೀನಿ. ಅತ್ತೆ ಬಂದಿದ್ದಾರೆ ಅಂತ ಹೇಳ್ಬಿಟ್ಟು ಸ್ವೀಟ್ ಮಾಡಿದ್ದೀನಿ. ನಮ್ಮ ಮನೆಯವರೇ ಇಲ್ಲ, ನನಗೆ ಸ್ವೀಟ್ ಮಾಡಿದಾಗೆಲ್ಲ ನಮ್ಮ ಮನೆಯವ್ರದ್ದೇ ನೆನಪಾಗುತ್ತೆ. ಯಾಕೆಂದರೆ ಅವ್ರಿಗೆ ಸ್ವೀಟ್ ಅಂದರೆ ತುಂಬ ಇಷ್ಟ. ಸೊ ಅವ್ರನ್ನ ಬಿಟ್ಬಿಟ್ಟು ಇವತ್ತು ಸ್ವೀಟ್ ತಿಂತಾಯಿದ್ದೀವಿ. ಹಾಗೆ ಊಟಕ್ಕೆ ಬಂದುಬಿಟ್ಟು ಅವರೆಕಾಳು ಪಲ್ಯ, ರೊಟ್ಟಿ, ಪಾಯಸ, ಬುತ್ತಿ, ಹಾಗೆ ಚಟ್ನಿ ಪುಡಿ ತೊಗೊಂಡು ಬಂದಿದ್ದರು. ಓಕೆ ಸ್ನೇಹಿತರೆ, ಇವತ್ತಿನ ನನ್ನ ಒಂದು ಚಿಕ್ಕ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವ್ಲಾಗ್ ನಿಮ್ಮೆಲ್ಲರಿಗೂ ಖಂಡಿತ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಾಚ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಥ್ಯಾಂಕ್ ಯು ಫಾರ್ ದ ವಾಚಿಂಗ್. ಲವ್ ಯು ಆಲ್. ಟೇಕ್ ಕೇರ್. ಬಾಯ್ ಬಾಯ್. ಗುಡ್ ನೈಟ್.